ಸಾಧಾರಣ ಕಾಲದ 17ನೆಯ ಮಂಗಳವಾರ. ಪ್ರವಾದಿ ಯೆರೆಮೀಯನ ಗ್ರಂಥದಿಂದ ವಾಚನ. ಸರ್ವೇಶ್ವರ ಯೆರೆಮೀಯನಿಗೆ ಈ ಮಾತುಗಳನ್ನು ಹೇಳಿದರು. ನೀನು ನಿನ್ನ ದುಃಖವನ್ನು ಅವರಿಗೆ ಹೀಗೆಂದು ವ್ಯಕ್ತಪಡಿಸು. ರಾತ್ರಿ ಹಗಲು ನನ್ನ ಕಣ್ಣೀರು ಸುರಿಯಲಿ ನಿರಂತರವಾಗಿ. ಏಕೆಂದರೆ ನನ್ನ ಜನವೆಂಬ ಯುವತಿ ಗಾಯಗೊಂಡಿದ್ದಾಳೆ ತೀವ್ರವಾಗಿ. ಹೌದು, ಅವಳಿಗೆ ಪೆಟ್ಟು ಬಿದ್ದಿದೆ ಗಡುಸಾಗಿ. ಊರು ಬಿಟ್ಟು ಹೊರಗೆ ಹೋದರೆ ಅಲ್ಲಿ ಕಾಣಿಸುತ್ತಾರೆ ಖಡ್ಗದಿಂದ ಸತ್ತವರು. ಊರ ಒಳಗೆ ಬಂದರೆ ಅಲ್ಲಿ ಕಾಣಿಸುತ್ತಾರೆ ಕ್ಷಾಮದಿಂದ ನರಳುವವರು. ಅಪರಿಚಿತ ನಾಡಿಗೆ ಗಡಿಪಾರಾಗಿದ್ದರೆ ಪ್ರವಾದಿಗಳು ಮತ್ತು ಯಾಜಕರು. ಹೇ ಸರ್ವೇಶ್ವರ, ನೀವು ಜುದೇಯವನ್ನು ಸಂಪೂರ್ಣವಾಗಿ ತ್ಯಜಿಸಿಬಿಟ್ಟಿರೋ? ಸಿಯೋನಿನ ಬಗ್ಗೆ ನಿಮಗೆ ಮನಪೂರ್ವಕವಾದ ಅಸಹ್ಯ ಹುಟ್ಟಿದೆಯೋ? ಗುಣವಾಗದಂತ ಪೆಟ್ಟನ್ನು ನಮಗೆ ಕೊಟ್ಟಿರುವಿರಿ ಏಕೆ? ಸುಖವನ್ನು ನಿರೀಕ್ಷಿಸಿದೆವು, ಸಿಗಲಿಲ್ಲ ನಮಗೆ ಯಾವ ಫಲ. ಸುಕ್ಷೇಮವನ್ನು ಎದುರು ನೋಡಿದೆವು, ಹೀಗೋ ಬಂದೊದಗಿದೆ ಸಂಕಟ. ಏ ಸರ್ವೇಶ್ವರ, ಒಪ್ಪಿಕೊಂಡಿದ್ದೇನೆ ನಮ್ಮ ದುಷ್ಟತನವನ್ನು, ನಮ್ಮ ಪೂರ್ವಜರು ಎಸಗಿದ ದುರಾಚಾರವನ್ನು. ನಾವು ಮಾಡಿದ ಪಾಪ ನಿಮಗೆ ವಿರುದ್ಧವೆಂಬುದನ್ನು. ನಿಮ್ಮ ನಾಮವನ್ನು ಮುಂದಿಟ್ಟು ನಮಗೆ ಅವಮಾನ ಮಾಡಬೇಡಿ. ನಿಮ್ಮ ಮಹಿಮೆಯ ಸಿಂಹಾಸನವನ್ನು ಅಸಡ್ಡೆ ಮಾಡಬೇಡಿ. ನಮ್ಮೊಡನೆ ಮಾಡಿದ ಒಡಂಬಡಿಕೆಯನ್ನು ನೆನೆಯಿರಿ, ಅದನ್ನು ಭಂಗಪಡಿಸಬೇಡಿ. ಅನ್ಯ ಜನಾಂಗಗಳ ಶೂನ್ಯ ದೇವತೆಗಳಲ್ಲಿ ಮಳೆ ಸುರಿಸಬಲ್ಲವರುಂಟೆ? ಆಕಾಶವು ತಾನಾಗಿ ಹದ ಮಳೆಯನ್ನು ಬರಮಾಡಬಲ್ಲುದೆ? ನಮ್ಮ ದೇವರಾದ ಸರ್ವೇಶ್ವರ, ವೃಷ್ಟಿದಾತರು ನೀವೇ. ನಾವು ನಿರೀಕ್ಷಿಸುತ್ತಿರುವುದು ನಿಮ್ಮನ್ನೇ. ಹೌದು, ಇವುಗಳನ್ನೆಲ್ಲ ನಡೆಸುವವರು ನೀವೇ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ. ಶ್ಲೋಕ. ದೇವ, ನೆರವಾಗು ನಿನ್ನ ನಾಮ ಮಹಿಮೆಯ ನಿಮಿತ್ತ. ಹೊರಿಸಬೇಡ ಪೂರ್ವಿಕರ ತಪ್ಪುಗಳನ್ನು ನಮ್ಮ ಮೇಲೆ. ಉರಿ ಸಂಕಟದಲ್ಲಿರುವೆವು, ತೋರೆಮಗೆ ಕರುಣೆಯನೀಗಲೇ. ದೇವ, ಮುಕ್ತಿದಾತ, ನೆರವಾಗು ನಿನ್ನ ನಾಮ ಮಹಿಮೆಯ ನಿಮಿತ್ತ. ಪಾಪಗಳನ್ನು ಅಳಿಸಿ ನಮ್ಮನ್ನು ಉದ್ಧರಿಸು ನಿನ್ನ ನಾಮದ ಪ್ರಯುಕ್ತ. ಶ್ಲೋಕ. ದೇವ, ನೆರವಾಗು ನಿನ್ನ ನಾಮ ಮಹಿಮೆಯ ನಿಮಿತ್ತ. ಸೆರೆ ಹೋಗಿರುವವರ ನರಳಾಟಕ್ಕೆ ಕಿವಿಗೊಡು ನೀನು. ನಿನ್ನ ಶಕ್ತಿ ಕಾದಿಡಲಿ ಸಾವಿಗೀಡಾಗಿರುವ ಅವರನ್ನು. ಆಗ ಸಲ್ಲಿಸುವೆವು ಸದಾಕಾಲ ಕೃತಜ್ಞತೆಯನ್ನು ನಿನಗೆ. ಸ್ಮರಿಸುವೆವು ನಿನ್ನ ಮಹಿಮೆಯನ್ನು ತಲತಲಾಂತರದವರೆಗೆ. ಹೇ ದೇವ, ನಾವು ನಿನ್ನ ಪ್ರಜೆ, ನೀ ಪಾಲಿಸುವ ಮಂದೆ. ಶ್ಲೋಕ. ದೇವ, ನೆರವಾಗು ನಿನ್ನ ನಾಮ ಮಹಿಮೆಯ ನಿಮಿತ್ತ. ಘೋಷಣೆ. ಅಲ್ಲೆಲೂಯ, ಅಲ್ಲೆಲೂಯ. ಜೆರುಸಲೇಮೇ, ಕೀರ್ತಿಸು ಪ್ರಭುವನ್ನು. ಕಳುಹಿಸುವನು ಧರೆಗೆ ನಿನ್ನ ಆಣತಿ. ಅಲ್ಲೆಲೂಯ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಜನರನ್ನು ಬೀಳ್ಕೊಟ್ಟು ಮನೆಗೆ ಬಂದರು. ಶಿಷ್ಯರು ಅವರ ಬಳಿಗೆ ಬಂದು, ಹೊಲದಲ್ಲಿ ಬಿತ್ತಲಾದ ಕಳೆಗಳ ಸಾಮರ್ಥ್ಯವನ್ನು ನಮಗೆ ವಿವರಿಸಿರಿ ಎಂದು ಕೇಳಿಕೊಂಡರು. ಅದಕ್ಕೆ ಯೇಸು, ಒಳ್ಳೆಯ ಗೋಧಿಯನ್ನು ಬಿತ್ತುವವನು ಎಂದರೆ ನರಪುತ್ರನು. ಹೊಲವೇ ಈ ಲೋಕ. ಒಳ್ಳೆಯ ಕಾಳುಗಳೇ ಶ್ರೀ ಸಾಮ್ರಾಜ್ಯದ ಮಕ್ಕಳು. ಕಳೆಗಳೇ ಕೇಡಿಗನ ಮಕ್ಕಳು. ಆ ಕಳೆಗಳನ್ನು ಬಿತ್ತಿದ ವೈರಿಯೇ ಪಿಶಾಚಿ. ಸುಗ್ಗಿಯೇ ಕಾಲಾಂತ್ಯ. ಕೊಯ್ಲುಗಾರರೇ ದೇವದೂತರು. ಕಳೆಗಳನ್ನು ಕಿತ್ತು ಬೆಂಕಿಯಲ್ಲಿ ಸುಟ್ಟು ಹಾಕಿದಂತೆ ಕಾಲಾಂತ್ಯದಲ್ಲೂ ನಡೆಯುವುದು. ನರಪುತ್ರನು ತನ್ನ ದೂತರನ್ನು ಕಳುಹಿಸುವನು. ಅವರು ಆತನ ರಾಜ್ಯದಿಂದ ಪಾಪಕ್ಕೆ ಕಾರಣವಾದುದೆಲ್ಲವನ್ನು ಮತ್ತು ದುಷ್ಕರ್ಮಿಗಳೆಲ್ಲರನ್ನು ಒಟ್ಟುಗೂಡಿಸಿ ಅಗ್ನಿಕುಂಡದಲ್ಲಿ ಹಾಕುವರು. ಅಲ್ಲಿ ಅವರು ಕಟಕಟನೆ ಹಲ್ಲು ಕಡಿದುಕೊಂಡು ಗೋಳಾಡುವರು. ಸಧರ್ಮಿಗಳು ತಮ್ಮ ತಂದೆಯ ಸಾಮ್ರಾಜ್ಯದಲ್ಲಿ ಸೂರ್ಯನಂತೆ ಪ್ರಕಾಶಿಸುವರು. ಕಿವಿ ಉಳ್ಳವನ್ನು ಕೇಳಿಸಿಕೊಳ್ಳಲಿ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.
ಜೀವದ ರೊಟ್ಟಿ ನಮ್ಮಯ ಯೇಸು, ನನ್ನೊಳಗೆ ನೆಲೆಸುವ ದೈವಿಕ ಪ್ರೀತಿ. ನಮ್ರತೆಯ ದೇವಗೆ ಸದಾ ವಂದನೆ, ನನ್ನಲ್ಲಿ ನೆಲೆಸಿರುವ ಪ್ರೇಮ ಸ್ವರೂಪಿ. ಎಷ್ಟು ನಮ್ರತೆ, ಎಷ್ಟು ಪ್ರೀತಿ, ಅಪ್ಪ ಯೇಸುವಿನ ಅಗಾಧ ರೀತಿ. ಬಡವನಾಗಿ ಲೋಕಕ್ಕೆ ಬಂದ, ರೊಟ್ಟಿಯ ರೂಪದಲ್ಲಿ ನಮ್ಮೊಳಗೆ ಬಂದ. ಕೊನೆಯ ತಣದ ಸವಿನೆನಪು, ಪವಿತ್ರ ಪರಮ ಪ್ರಸಾದದ ಅನುರೂಪ. ಜೀವದ ರೊಟ್ಟಿ ನಮ್ಮಯ ದೇವ, ನಮ್ಮೊಡನೆ ಇದ್ದಾನೆ ಸದಾ ಈ ಜೀವ. ಸೃಷ್ಟಿಕರ್ತನು ತಗ್ಗಿಸಿಕೊಂಡನು, ಸಾಮಾನ್ಯ ರೊಟ್ಟಿಯ ರೂಪ ತಾಳಿದನು. ಪರಮೋನ್ನತ ದೇವನು ತಗ್ಗಿಸಿಕೊಂಡನು, ಪ್ರತಿಯೊಬ್ಬರ ಹೃದಯ ಸೇರಿ ಬಂದನು. ಪವಿತ್ರ ಪರಮ ಬಲಿಪೀಠದ ಮೇಲೆ ಇರುವನು, ತನ್ನನ್ನು ತಾನೇ ನಮಗಿದ್ದವನು. ಭೇದ ಭಾವವಿಲ್ಲದ ದೈವಿಕ ಪ್ರೀತಿ, ಬಾಳಿನ ದಾರಿಗೆ ಜ್ಯೋತಿಯಂತೆ. ನನ್ನೊಳಗೆ ನೀನು, ನಿನ್ನೊಳಗೆ ನಾನು, ಎಂದೆಂದೂ ಬೇರೆಯಾಗದ ಬಂಧವಿದು. ಹೃದಯದ ಮನೆಯಲ್ಲಿ ಯೇಸುವಿನ ವಾಸ, ಪವಿತ್ರ ಪರಮ ಪ್ರಸಾದವೇ ನಿತ್ಯ ಸಂತೋಷ. ಎಷ್ಟು ನಮ್ರತೆ, ಎಷ್ಟು ಪ್ರೀತಿ, ಅಪ್ಪ ಯೇಸುವಿನ ಅಗಾಧ ರೀತಿ. ಬಡವನಾಗಿ ಲೋಕಕ್ಕೆ ಬಂದ, ರೊಟ್ಟಿಯ ರೂಪದಲ್ಲಿ ನಮ್ಮೊಳಗೆ ಬಂದ. ಓ ಜೀವದ ರೊಟ್ಟಿಯೇ, ಅಪಾರ ಪ್ರೇಮಿಯೇ, ನನ್ನಲ್ಲಿ ನೆಲೆಸಿರು. ಸದಾ ಕಾಲಕ್ಕೂ ನಿನಗೆ ವಂದನೆ. ಮಣ್ಣಿನಿಂದ ಬಂದೆವು ನಾವು, ಮಣ್ಣಿಗೆ ಸೇರುವೆವು. ಈ ಕ್ಷಣಿಕ ಜೀವನದ ಹಾದಿಯಲ್ಲಿ ದೇವರೆಡೆಗೆ ತಿರುಗುವೆವು. ಕರ್ತನೇ ನಮ್ಮ ಪಾಪ ಕ್ಷಮಿಸು, ನಿನ್ನ ಪಾದದ ಸನ್ನಿಧಿಗೆ ನಮ್ಮನ್ನು ಸೆಳೆದುಕೋ. ಮಣ್ಣಿನಿಂದ
ತಪ್ಪಿಗೆ ಕಣ್ಣೀರು ಸುರಿಸಿ ಬೇಡುವೆವು ಕ್ಷಮೆ. ಎದೆಯ ತಟ್ಟಿ ಪಶ್ಚಾತ್ತಾಪದಿ ಕೇಳುವೆವು ಕರುಣೆ. ಯೇಸುವೆ ನಿನ್ನ ಪ್ರೀತಿಯ ಹಸ್ತವ ಚಾಚು, ಕಳಂಕಿತ ಹೃದಯವ ತೊಳೆದು ಪವಿತ್ರ ಮಾಡು. ಮಣ್ಣಿನಿಂದ ಬಂದೆವು ನಾವು ಮಣ್ಣಿಗೆ ಸೇರುವೆವು. ಈ ಕ್ಷಣಿಕ ಜೀವನದ ಹಾದಿಯಲ್ಲಿ ದೇವರೆಡೆಗೆ ತಿರುಗುವೆವು. ಪಾಪದ ಬಂಧನವ ಮುರಿದು ನಮ್ಮನ್ನು ಬಿಡಿಸು. ಮರಣದ ಭಯವ ನೀಗಿ ನಿನ್ನ ಶಾಂತಿಯ ತುಂಬಿಸು. ಮಣ್ಣಿನಿಂದ ಬಂದೆವು ನಾವು ಮಣ್ಣಿಗೆ ಸೇರುವೆವು. ಈ ಕ್ಷಣಿಕ ಜೀವನದ ಹಾದಿಯಲ್ಲಿ ದೇವರೆಡೆಗೆ ತಿರುಗುವೆವು. ಕರ್ತನೇ ನಮ್ಮ ಪಾಪವ ಕ್ಷಮಿಸು, ನಿನ್ನ ಪಾದದ ಸನ್ನಿಧಿಗೆ ನಮ್ಮನ್ನು ಸೆಳೆದುಕೋ. ಮಣ್ಣಿನಿಂದ ಬಂದೆವು ನಾವು ಮಣ್ಣಿಗೆ ಸೇರುವೆವು. ಈ ಕ್ಷಣಿಕ ಜೀವನದ ಹಾದಿಯಲ್ಲಿ ದೇವರೆಡೆಗೆ ತಿರುಗುವೆವು. ಪ್ರೀತಿಗೆ ಸಮನಿಲ್ಲ ಲೋಕದಲ್ಲಿ, ಮನದಾಳದಲ್ಲಿ ನೀನು ನೆಲೆಸಿದೆಯಾ? ಯೇಸು ನನ್ನ ಜೀವವೇ, ನೀನಿಲ್ಲದ ದಿನ ಖಾಲಿಯೇ. ನಿನ್ನ ಪ್ರೀತಿಗೆ ಸಮನಿಲ್ಲ ಲೋಕದಲ್ಲಿ, ಮನದಾಳದಲ್ಲಿ ನೀನು ನೆಲೆಸಿದೆಯಾ? ಯೇಸು ನನ್ನ ಜೀವವೇ, ನೀನಿಲ್ಲದ ದಿನ ಖಾಲಿಯೇ. ಜೊತೆ ನೀನು ಬಿದ್ದರೂ ಎತ್ತುವ ಕೈ ನೀನೇ, ನಿನ್ನ ಮಾತು ಜೀವದ
ಲೋಕದ ದಾರಿಯ. ಓ ಯೇಸು ನೀನೇ ನನಗೆ ಎಲ್ಲವೂ, ನೀನಿಲ್ಲದೆ ಜೀವನ ಶೂನ್ಯವು. ಯಾರು ಕೊಡಲಾರ ಪ್ರೀತಿಯ ಗಾನ, ನೀನು ಕೊಟ್ಟ ಮಮತೆಯೇ ಅಮಾನ. ನನ್ನ ಕಿರುಗಿನಲ್ಲಿ ಶಕ್ತಿ ತುಂಬು, ಬಿಗಿದ ಕೈಯಲ್ಲಿ ಆಶೀರ್ವಾದ ಕೊಡು. ಕತ್ತಲಿನಲ್ಲಿ ಜ್ಯೋತಿ ನೀನೇ, ಮೃದುಗಾಳಿಯಾಗಿ ಸ್ಪರ್ಶಿಸು. ಓ ಯೇಸು ನೀನೇ ನನಗೆ ಎಲ್ಲವೂ, ನೀನಿಲ್ಲದೆ ಜೀವನ ಶೂನ್ಯವು. ಯಾರು ಕೊಡಲಾರ ಪ್ರೀತಿಯ ಗಾನ, ನೀನು ಕೊಟ್ಟ ಮಮತೆಯೇ ಅಮಾನ. ಹೃದಯದ ತಾಳಿಗೆ ನೀನೇ ಸ್ಪಂದನೆ, ಜೀವದ ಏಕೈಕ ಧ್ವನಿಯೇ ನೀನೇ. ದಾರಿಯಲಿ ದಾರಿ ನೀನೇ, ಪ್ರಾಣದ ಉಸಿರೇ ನೀನೇ. ಓ ಯೇಸು ನೀನೇ ನನ್ನ ಬಾಳು, ನೀನಿಲ್ಲದೆ ಕತ್ತಲೆ ಮಾತ್ರ. ಪ್ರೀತಿ